ಎಸ್ ಹೇಳಿ ಪ್ರಾರಂಭ ನಿಮ್ಮ ಜೀವನದ ಪ್ರಾರಂಭ ತೆರೆ ಮೇಲೆ ನೋಡಿದಾಗ ಹೇಗೆ ನಾನಂತೂ ಅತ್ತೆ ಬಿಟ್ಟೆ ಆಲ್ಮೋಸ್ಟ್ 3 ಇಯರ್ಸ್ ಆಗೋಯ್ತು ಸಿನಿಮಾ ಕೂಡ ತುಂಬ ವೇಟ್ ಮಾಡ್ತಾ ಇದ್ವಿ ಸೊ ಫೈನಲಿ ಸಿನಿಮಾ ರಿಲೀಸ್ ಆಗಿದೆ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಎಲ್ಲರ ಜೊತೆ ಕೂತ್ಕೊಂಡು ಕ್ರೌಡಲ್ಲಿ ಕೂತ್ಕೊಂಡು ನನ್ನ ಸಿನಿಮಾ ನೋಡೋದು ಅಂತ ತುಂಬ ಖುಷಿಯಾಯಿತು ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ ಫಸ್ಟ್ ನಿಮ್ಮ ನೋಡಿದಾಗ ಇವಾಗ ಯಾಕಂದ್ರೆ ರವಿಚಂದ್ರ ನೋಡಿದಾಗ ಮನೋರಂಜನ ಕೆಲಸ ಮಾಡಬೇಕು ಅಂತಾಗ ಎಲ್ಲ ಒಂದು ಕಡೆ ಭಯ ಇರ್ತದೆ ಆಮೇಲೆ ಜನಗಳು ನೋಡಿದ ಮೇಲೆ ಹೇಗೆ ಸ್ವೀಕಾರ ಮಾಡ್ತಾರೆ ಅಂತ ಬಟ್ ನೀವು ನೋಡಿದ ಥಿಯೇಟರ್ ಕ್ರೌಡ್ ಜನಗಳ ರಿವ್ಯೂ ಹೆಂಗಿತ್ತು ಆಮೇಲೆ ಅವ್ರ ರೆಸ್ಪಾನ್ಸ್ ಹೇಗಿತ್ತು ಚೆನ್ನಾಗಿತ್ತು ಕುತ್ಕೊಂಡಾಗೆ ಗೊತ್ತಾಗ್ತಾ ಇತ್ತು ಎಲ್ಲ ವಿಸಿಬಲ್ ಇರ್ತಾ ಇತ್ತು ಎಲ್ಲ ಕ್ಲಾಸ್ ಹೊಡಿತಾ ಇತ್ತು ತುಂಬ ಖುಷಿ ಆಯಿತು ಫಸ್ಟ್ ಮೂವಿ ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ ಅಂತ ತುಂಬ ಖುಷಿ ಆಗ್ತಾ ಇತ್ತು ಡೈರೆಕ್ಟರ್ ಈ ಸಿನಿಮಾದಲ್ಲಿ ಪ್ರತಿಯೊಂದು ಡೈಲಾಗ್ ಇರಬೇಕು ಮತ್ತೆ ನಿಮ್ಮಿಬ್ಬರ ಪೇರ್ ಕೂಡ ಮತ್ತೆ ಒಂದು ಮೆಚ್ಚುಗೆ ಬರ್ತಾ ಇದೆ ಈಗ ಪ್ರತಿಯೊಬ್ಬ ನಾವು ರಿವ್ಯೂ ನೋಡಬೇಕಾದ್ರೆ ಎಲ್ಲರೂ ಇಷ್ಟಪಡ್ತಾ ಇದ್ರೆ ಎಲ್ಲ ಒಂದು ಕೆಮಿಸ್ಟ್ರಿ ವರ್ಕೌಟ್ ಆಗಿದೆ ನಿಮ್ಮ ಒಂದು ಇನ್ನೋಸೆನ್ಸ್ ಇರ್ಬೋದು ಅಲ್ಲಿರುವಂಥ ಒಂದು ಪ್ರೀತಿ ಇರ್ಬೋದು ಸೊ ಇದೆಲ್ಲ ನೋಡಿದಾಗ ಅದು ಕತೆ ಕೇಳಿದಾಗ ನಿಮ್ಗೆ ಅನಿಸುತ್ತಾ ಇದ್ರದ್ದೊಂದು ರೆಸ್ಪಾನ್ಸ್ ಸಿಗುತ್ತೆ ಅಂತ ಹೇಗೆ ಅನ್ಸುತ್ತೆ ಸರ್ ನಂಗೆ ಕತೆ ಹೇಳಿದಾಗ ಆ್ಯಕ್ಚುಲಿ ಸರ್ ನಂಗೆ ಸ್ಕ್ರಿಪ್ಟ್ ಕೊಟ್ಟು ಬಿಟ್ಟಿದ್ರು ಇನ್ನೇ ಸ್ಕ್ರಿಪ್ಟ್ ಕೊಟ್ಕೊಳ್ಳಮ್ಮ ಅಂತ ಸೊ ನಾನು ಫುಲ್ ಡೀಟೇಲ್ ಆಗಿ ಓದಿದಾಗ ನಂಗೆ ತುಂಬ ಇಷ್ಟ ಆಗಿತ್ತು ಕತೆ ಸೊ ನೀವು ನೋಡಿದಾಗ ಗೊತ್ತಾಗಿರುತ್ತೆ ಸಿನಿಮಾದಲ್ಲಿ ಕತೆ ಇದೆ ಅಂತ ಸೊ ಯಾವುದೇ ಸೀನ್ ಆಗಿರಲಿ ಸುಮ್ಮನೆ ಇಲ್ಲ ಯಾವುದೇ ಹಾಡಾಗಲಿ ಸುಮ್ಮನೆ ಇಲ್ಲ ಸೊ ಎಲ್ಲ ಸಿಚುವೇಶನ್ ತಕ್ಕಂತೆ ಎಲ್ಲ ಸ್ಟೋರಿ ಇದೆ ಮತ್ತು ಸಾಂಗ್ಸ್ ಇದೆ ಸೊ ಎಲ್ಲ ಇಲ್ಲಿ ಇಷ್ಟಪಡ್ತಾ ಇದ್ದಾರೆ